ಹಲೋ ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಎಲ್ರಿಗೂ ಹಾಗೂ ಸಬ್ಸ್ಕ್ರೈಬರ್ಸ್ ಎಲ್ರಿಗೂ ಬಿಗ್ ಹಾಯ್. ಹಾಗೆ ಯಾರ್ಯಾರೆಲ್ಲ ಕಮೆಂಟ್ ಮಾಡಿದ್ದೀರಾ ಮತ್ತು ಲೈಕ್ ಮಾಡಿದ್ದೀರಾ ಪ್ರತಿಯೊಬ್ಬರಿಗೂ ಕೂಡ ತುಂಬ ಥ್ಯಾಂಕ್ಸ್. ತುಂಬ ದಿನ ಆಗೋಯ್ತು, ಎಲ್ಲಿ ನೋಡಿದ್ರು ಮಳೆ ಮಳೆ ಮಳೆ, ಯಾವಾಗ ಬಿಸಿಲು ಬರತ್ತಪ್ಪ ಅಂದ್ಕೊಂಡಿದ್ವಿ. ಸೊ ಇವತ್ತು ಇಲ್ಲಿ ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಹಾಗೆಯೇ ಸ್ವಲ್ಪ ಬಿಸಿಲು ಬರೋ ಥರ ಇದೆ. ಇನ್ನೊಂದೇನೆಂದರೆ ನಾವು ಒಂದು ಫಾಲ್ಸನ್ನು ನೋಡೋಕ್ಕೆ ಹೋಗಿದ್ವಿ. ನಿಜವಾಗೂ ಫಾಲ್ಸ್ ಅಂತೂ ತುಂಬ ತುಂಬಿಟ್ಟಿದೆ, ನೋಡೋಕ್ಕೆ ಆಗ್ತಿರ್ಲಿಲ್ಲ. ನಮ್ಮನ್ನೇ ಹೇಳ್ಕೊಂಡು ಹೋದಾಗ ಅಷ್ಟು ಅನಿಸ್ತಿತ್ತು. ಆ ರೀತಿಯಾಗಿ ಮಳೆ ಬಂದಿದೆ. ಹಾಗೆಯೇ ಆಲ್ಮೋಸ್ಟ್ ಆಗಿ ಎಲ್ಲ ರಾಜ್ಯಗಳಲ್ಲೂ ಮಳೆ ಬಂದಿದೆ, ಬಟ್ ಕೆಲವೊಂದು ರಾಜ್ಯಗಳಲ್ಲಿ ಇನ್ನೂ ಕೂಡ ಮಳೆ ಬಂದಿಲ್ಲಂತೆ. ಅವರು ಬಿತ್ತನೆಯನ್ನೇ ಮಾಡೋಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರಂತೆ, ಯಾವಾಗ ಮಳೆ ಬರುತ್ತಪ್ಪ ಅಂದ್ಬಿಟ್ಟು. ಸೊ ಪ್ರಕೃತಿಯ ವಿಪರ್ಯಾಸ ನಮಗೆ ಯಾವ ರೀತಿ ಅಂತ ಗೊತ್ತಾಗಲ್ಲ. ಕೆಲವೊಂದು ಕಡೆ ಮಳೆ ಬೇಡ ಅಂದರೂ ಮಳೆ ತುಂಬ ಬರುತ್ತೆ, ಕೆಲವೊಂದು ಕಡೆ ಮಳೆ ಬೇಕಂದ್ರೂ ಮಳೆ ಬರಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ನೇಚರ್ ಇರೋದೇ ಹಾಗೆಯೇ. ಸೊ ಇಲ್ಲೂ ಕೂಡ ಇನ್ನೂ ಸ್ವಲ್ಪ ಬಿಸಿಲು ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ನಿಜವಾಗೂ ಖುಷಿ ಅನಿಸ್ತಿದೆ. ಫಾಲ್ಸನ್ನು ನೋಡೋಕ್ಕೆ ಹೋಗೋ ರೋಡಲ್ಲಿ ಈ ರೀತಿಯಾಗಿ ತುಂಬ ನೀರು ತುಂಬಿಕೊಂಡಿತ್ತು. ಹಾಗೆಯೇ ಕೆಲವೊಂದು ಫಾಲ್ಸ್ಗಳಿಗೆಲ್ಲ ಇವಾಗ ಏನಂದರೆ ರೆಸ್ಟ್ರಿಕ್ಷನ್ ಮಾಡಿದ್ದಾರೆ, ಯಾರೂ ಹೋಗಬಾರ್ದು ಅಂತ. ಸೊ ನಮಗೂ ಕೂಡ ನೋಡೋಕ್ಕಾಗಿಲ್ಲ. ಸೊ ನಾನು ನಿಮ್ಗೊಂದು ಟ್ರಿಕ್ಸ್ ಹೇಳ್ತೀನಿ, ಬ್ಯಾಂಬೂ ಟ್ರೀ ಇದು ಯಾವ ರೀತಿ ಅಂತ. ಬ್ಯಾಂಬೂ ಟ್ರೀ ಕೆಲವೊಂದು ಸಲ ಇಲ್ಲಿ ಕೊಳ್ತು ಹೋಗಿರುತ್ತೆ, ಕೆಲವೊಂದು ಸಲ ಇಲ್ಲಿ ಕೊಳ್ತು ಹೋಗಿರುತ್ತೆ, ಹಾಗೆಯೇ ಕೆಲವೊಂದು ಕಡೆ ಎಲ್ಲ ಕೊಳ್ತು ಹೋಗಿರುತ್ತೆ. ನಾವು ಆವಾಗ ವೇಸ್ಟ್ ಅಂತ ಅದನ್ನು ಬಿಸಾಕ್ಬಿಡ್ತೀವಿ. ಬಟ್ ಇದನ್ನು ನಾವು ರೀಯೂಸ್ ಮಾಡ್ಬೋದು, ಹಾಗೆಯೇ ಮತ್ತೆ ಗಿಡವನ್ನು ಬೆಳೆಸ್ಬೋದು. ಯಾವ ರೀತಿಯಾಗಿ ಅಂದರೆ ಈ ಭಾಗದಲ್ಲಿ ಕೊಳ್ತು ಹೋಗಿದರೆ ನಾವು ಕರೆಕ್ಟಾಗಿ ಈ ಭಾಗವನ್ನು ಕ್ರಾಸಾಗಿ ಕಟ್ ಮಾಡಿಕೊಳ್ಬೇಕು. ನೆಕ್ಸ್ಟ್ ಇದನ್ನು ನಾವು ರಿಮೂವ್ ಮಾಡಬೇಕು. ನಾನು ಆಲ್ರೆಡಿ ಮಾಡಿದ್ದೀನಿ, ಅದು ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಈ ರೀತಿಯಾಗಿ ಕ್ರಾಸಾಗಿ ಕಟ್ ಮಾಡಿ ಯಾವ ಪ್ಲೇಸ್ ಚೆನ್ನಾಗಿದೆ ಆ ಪ್ಲೇಸನ್ನು ನಾವು ಹಾಗೆ ಇಟ್ಕೋಬೇಕು. ಸೊ ನೋಡಿ, ಈ ರೀತಿಯಾದ ಬಾಟಲ್ ತೊಗೊಂಡು ಕರೆಕ್ಟಾಗಿ ನಾನು ಇದನ್ನು ಕ್ರಾಸಾಗಿ ಸ್ವಲ್ಪ ಕಟ್ ಮಾಡಿದ್ದಾಗಿತ್ತು. ಈ ರೀತಿಯಾಗಿದೆ. 15 ದಿನ ಆದಮೇಲೆ ಈ ರೀತಿಯಾಗಿ ಗಿಡ ಬೆಳೆದಿದೆ. ಇದನ್ನು ನೀರಲ್ಲಿ ಹಾಕಿ ಬಾಟ್ಲಲ್ಲಿ ಈ ರೀತಿಯಾಗಿ ಮುಟ್ಟಬಾರ್ದು. ಒಂದು 10 to 15 ಡೇಸ್ ಇದ್ದರೆ ಚಿಕ್ಕದಾಗಿ ಚಿಗುರೊಡ್ದು ಸೊ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ರೀತಿಯಾಗಿ ನಾವು ಮತ್ತೆ ರೀಯೂಸ್ ಮಾಡ್ಬೋದು, ಅಂದರೆ ರಿಟರ್ನ್ ಗಿಡವನ್ನು ಮತ್ತೆ ಬೆಳೆಸ್ಬೋದು. ಸೊ ತುಂಬ ಚೆನ್ನಾಗಿದೆ ನೋಡಿ, ಇದು ಹಾಗೆಯೇ ಬೆಳ್ಕೊಂಡ್ಬಿಡತ್ತೆ ಆಮೇಲೆ. ಸೊ ಹಾಗೆಯೇ ಇನ್ನೊಂದು ಬ್ಯಾಂಬೂ ಟ್ರೀ ಇದು, ಅಂದರೆ ಕೆಳಗಿನ ಭಾಗ ಎಲ್ಲ ಕೊಳ್ತು ಹೋಗಿತ್ತು. ಸೊ ಮಿಡಲ್ ಕೂಡ ಕೊಳ್ತು ಹೋಗಿತ್ತು. ಇದು ಲಾಸ್ಟ್ ಎಂಡಲ್ಲಿರೋದು, ಅಂದರೆ ತುದಿಯಲ್ಲಿರೋದು, ಅದನ್ನು ಕಟ್ ಮಾಡಿ ನಾವು ಈ ರೀತಿಯಾಗಿ ಇಟ್ಟಿದ್ವಿ. ಇದು ಕೂಡ ನೋಡಿ ಉಟ್ಕೊಂಡಿದೆ, ತುಂಬ ಚೆನ್ನಾಗಿದೆ, ಏನು ವೇಸ್ಟ್ ಆಗಿಲ್ಲ. ಮತ್ತು ನಾವು ಇದನ್ನು ರೀಯೂಸ್ ಮಾಡಿ ಮತ್ತೆ ರಿಟರ್ನ್ ಗಿಡವನ್ನು ಬೆಳೆಸ್ಬೋದು. ಸೊ ನೀವು ಕೂಡ ಇದನ್ನು ವೇಸ್ಟ್ ಮಾಡಬೇಡಿ, ಈ ರೀತಿಯಾಗಿ ಮಾಡಿ ನೋಡಿ, ನಿಜವಾಗ್ಲೂ ಮತ್ತೆ ಗಿಡ ಹುಟ್ಕೊಳ್ಳುತ್ತೆ. ಹಾಗೆಯೇ ಇವತ್ತು ತುಂಬ ಸುಲಭವಾಗಿ ಮತ್ತು ಟೇಸ್ಟಿಯಾಗಿ ಡ್ರೈ ಫಿಶ್ ರೆಸಿಪಿನ ಯಾವ ರೀತಿ ಮಾಡೋದಂತ ನೋಡೋಣ. ನಾವು ವಿಂಟರ್ ಸೀಸನಲ್ಲಿ ಅಥವಾ ಸಮ್ಮರ್ ಸೀಸನಲ್ಲಿ ಡ್ರೈ ಫಿಶನ್ನು ಮಾಡೋದಕ್ಕಿಂತ ರೈನಿ ಸೀಸನಲ್ಲಿ ಮಾಡಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಸ್ವಲ್ಪ ಹೀಟ್ ಅಂತಾರೆ ಡ್ರೈ ಫಿಶ್, ಮಳೆಗಾಲಕ್ಕೆ ಕರೆಕ್ಟಾಗಿ ಸೂಟ್ ಆಗುತ್ತೆ. ಸೊ ಅದನ್ನು ಮಾಡೋಣ. ಹಾಗೆಯೇ ಕುಕ್ಕುಂಬರ್ ರೆಸಿಪಿಯನ್ನು ತುಂಬ ಸಿಂಪಲ್ ಆಗಿ ವಿತೌಟ್ ಆಯಿಲ್ ಹಾಕ್ದೇ ಯಾವ ರೀತಿ ಮಾಡೋದಂತ ಅದನ್ನು ಸಹ ನೋಡೋಣ. ಡ್ರೈ ಫಿಶನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನೆನೆಸ್ಕೊಳ್ಬೇಕು. ಡ್ರೈ ಫಿಶನ್ನು ನೆನೆಸಿ ಮಾಡಿಕೊಂಡ್ರೆ ಏನಾಗುತ್ತಂದರೆ ನಿಮಗೆ ಹಸಿಮೀನು ತಿಂದ ಹಾಗೆಯೇ ಅನುಭವ ಆಗುತ್ತೆ, ಡ್ರೈ ಫಿಶ್ ಥರ ಅನಿಸೋದೇ ಇಲ್ಲ. 8 ರಿಂದ 10 ಆಗುವಷ್ಟು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಮಳೆಗಾಲಕ್ಕೆ ಸ್ವಲ್ಪ ತಣ್ಣಗಾಗಿರುತ್ತೆ, ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಜಾಸ್ತಿ ಏನು ಹುರ್ಕೊಳ್ಳೋದು ಬೇಡ, ಸ್ವಲ್ಪ ಹುರ್ಕೊಂಡ್ರೆ ಸಾಕು. ನೆಕ್ಸ್ಟ್ 2 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜ, ಸ್ವಲ್ಪ ಬಡೆ ಸೊಪ್ಪು, ಸ್ವಲ್ಪ ಓಂ ಕಾಳು, ನೆಕ್ಸ್ಟ್ 10 ರಿಂದ 15 ಆಗುವಷ್ಟು ಮೆಂತೆಕಾಳು, ಸ್ವಲ್ಪ ಜೀರಿಗೆ, 8 ರಿಂದ 10 ಆಗುವಷ್ಟು ಮೆಣಸಿನಕಾಳು. ಇದನ್ನು ಒಂದ್ಸಲ 2 ರಿಂದ 3 ನಿಮಿಷ ಹುರ್ಕೊಳ್ಳೋಣ. ಇದಿವಾಗ ತಣ್ಣಗಾಗಿದೆ, ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ 1 ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ, ಅರ್ಧ ಸ್ಪೂನ್ ಆಗುವಷ್ಟು ಯೆಲ್ಲೋ ಪೌಡರ್, 7 ರಿಂದ 8 ಪೀಸ್ ಆಗುವಷ್ಟು ಬೆಳ್ಳುಳ್ಳಿ. ಇದಕ್ಕಿವಾಗ ಹುಣಸೆ ಹಣ್ಣನ್ನು ಸಹ ಆ್ಯಡ್ ಮಾಡೋಣ. ಸ್ವಲ್ಪ ಆ್ಯಡ್ ಮಾಡಿಕೊಂಡ್ರೆ ಸಾಕು, ಯಾಕಂದರೆ ಆಮೇಲೆ ಮತ್ತೆ ಟೊಮೆಟೊವನ್ನು ಹಾಕಬೇಕು, ಅದಕ್ಕೆ ಇಷ್ಟು ಹಾಕ್ಕೊಂಡ್ರೆ ಸಾಕು. ಅರ್ಧ ಪೀಸ್ ಆಗುವಷ್ಟು ಶುಂಠಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಮಸಾಲೆ ರೆಡಿಯಾಗಿದೆ, ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕರಿಬೇವು, 4 ರಿಂದ 5 ಪೀಸ್ ಆಗುವಷ್ಟು ಹಸಿಮೆಣಸಿನ್ಕಾಯಿ, ಒಂದು ದೊಡ್ಡದಾದ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ 2 ರಿಂದ 3 ನಿಮಿಷ ಹುರ್ಕೋಬೇಕು. ಇದಕ್ಕೆ ಇವಾಗ 1 ಟೊಮೆಟೊ ಆ್ಯಡ್ ಮಾಡ್ತಾ ಇದ್ದೀನಿ.
ನೋಡಿ ಎಲ್ಲವನ್ನು ಚೆನ್ನಾಗಿ ಹುರ್ಕೊಂಡಾಗಿದೆ. ಇದಕ್ಕೆ ಇವಾಗ ಡ್ರೈ ಫಿಶನ್ನು ಆ್ಯಡ್ ಮಾಡಬೇಕು. ಡ್ರೈ ಫಿಶನ್ನು ಸಹ ಚೆನ್ನಾಗಿ ಕ್ಲೀನ್ ಮಾಡಿ ತೊಳ್ಕೊಂಡಾಗಿದೆ. ಇದನ್ನು ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಇವಾಗ 2 ನಿಮಿಷ ಹುರ್ಕೋಣ. ಡ್ರೈ ಫಿಶ್ ನೋಡೋಕ್ಕೆ ಸೇಮ್ ಹಸಿ ಮೀನು ಥರನೇ ಅನಿಸ್ತಾ ಇದೆ, ಬಟ್ ಸ್ವಲ್ಪ ಹೊತ್ತು ನೆನೆಸಿಟ್ರೆ ಈ ರೀತಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕಿವಾಗ ರುಬ್ಬಿಟ್ಕೊಂಡಂತಹ ಮಸಾಲೆಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಮಸಾಲೆ ಹಾಕಿದ ಮೇಲೆ ಇನ್ನೊಂದು 2 ನಿಮಿಷ ಹುರ್ಕೋಬೇಕು, ನೀರೇನು ಹಾಕೋಬಾರ್ದು. ಇದಕ್ಕಿವಾಗ ನೀರನ್ನು ಆ್ಯಡ್ ಮಾಡೋಣ. ಸೊ ನೋಡಿ ಇವಾಗ ನೀರನ್ನು ಆ್ಯಡ್ ಮಾಡಿದ್ದೀನಿ. ತುಂಬ ತೆಳಗೆ ಮಾಡ್ಕೊಳ್ಳೋದು ಬೇಡ, ಹಾಗೆಯೇ ತುಂಬ ದಪ್ಪ ಮಾಡ್ಕೊಳ್ಳೋದು ಬೇಡ, ಕರೆಕ್ಟಾಗಿ ಮೀಡಿಯಮ್ ಕನ್ಸಿಸ್ಟೆನ್ಸಿಯಲ್ಲಿರಲಿ. ಸೊ ಈ ರೀತಿಯಾಗಿದ್ದರೆ ಸಾಕು. ಇದನ್ನು ಇವಾಗ ನಾವು ಕುದಿಸ್ಕೊಳ್ಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಉಪ್ಪನ್ನು ನೋಡ್ಕೊಂಡು ಹಾಕೊಳ್ಳಿ, ಯಾಕಂದರೆ ಕೆಲವೊಂದು ಡ್ರೈ ಫಿಶ್ಗೆ ಉಪ್ಪೆಲ್ಲ ಸೇರಿಸಿರ್ತಾರೆ. ಸೊ ಕೆಲವೊಂದು ಹಾಗೆಯೇ ಸಪ್ಪೆ ಇರುತ್ತೆ. ಸೊ ಇದಕ್ಕೆ ಉಪ್ಪನ್ನು ಸೇರಿಸಿದ್ದಾರೆ, ನಾನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಸಲ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿ ಬರಲಿ. ಮುಚ್ಚಳವನ್ನು ಮುಚ್ಚಿ 10 ರಿಂದ 15 ನಿಮಿಷ ಮೀಡಿಯಮ್ ಉರಿಯಲ್ಲಿ ಬೇಯಿಸ್ಕೊಳ್ಳೋಣ. ಡ್ರೈ ಫಿಶ್ ಕರಿ ಅಥವಾ ಸಾಂಬಾರ್ದು ತುಂಬ ಒಳ್ಳೆ ಫ್ರೇಗ್ರೆನ್ಸ್ ಬರ್ತಾ ಇದೆ. ಸೊ ರೆಡಿ ಆಯ್ತು ಅಂತ ನೋಡೋಣ. ಆಲ್ಮೋಸ್ಟ್ ಆಗಿ ರೆಡಿ ಆಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲಿಂದ ಆ್ಯಡ್ ಮಾಡಿದರೆ ಮುಗೀತು. ನೋಡಿ ಇವಾಗ 10 ರಿಂದ 15 ನಿಮಿಷ ಆಗಿದೆ. ಕರೆಕ್ಟಾಗಿ ಬಾಯ್ಲ್ ಆಗಿದೆ ಡ್ರೈ ಫಿಶ್ ಕರಿ ಅಥವಾ ಸಾಂಬಾರ್. ಈ ರೀತಿಯಾಗಿ ಕನ್ಸಿಸ್ಟೆನ್ಸಿಯಲ್ಲಿ ಬಂದರೆ ಸಾಕು. ಇದಕ್ಕೆ ನಾವಿವಾಗ ಸ್ವಲ್ಪ ಮೇಲಿಂದ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡೋಣ. ಸೊ ನೋಡಿ ಇವಾಗ ಮಾನ್ಸೂನ್ ಡ್ರೈ ಫಿಶ್ ಕರಿ ಅಥವಾ ಸಾಂಬಾರ್ ರೆಡಿಯಾಗಿದೆ. ಇಷ್ಟು ಮಾಡಿಕೊಂಡ್ರೆ ಆಯಿತು. ಬಿಸಿ ಬಿಸಿ ಅನ್ನ ಜೊತೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಕುಕ್ಕುಂಬರ್ ರೆಸಿಪಿಯನ್ನು ಮಾಡೋಣ. ಕುಕ್ಕುಂಬರ್ ಪಲ್ಯ ಮಾಡೋದು ತುಂಬ ಸುಲಭ. ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಸೌತೆಕಾಯನ್ನು. ಈ ರೀತಿಯಾದ ಪಲ್ಯ ಕೆಲವೊಂದು ಪೇಷಂಟ್ಗಳಿಗೆ ತಿನ್ನಕ್ಕೆ ಹೇಳಿರ್ತಾರೆ, ಅಂದರೆ ಎಣ್ಣೆಯನ್ನು ಯೂಸ್ ಮಾಡಬಾರ್ದು ಅಂತ. ಆ ರೀತಿಯಾಗಿದ್ದವರಿಗೆ ತುಂಬ ಒಳ್ಳೆಯದು. ಸ್ವಲ್ಪ ಕರಿಬೇವನ್ನು ಹಾಕ್ತಾ ಇದ್ದೀನಿ. ಹಾಗೆಯೇ 2 ರಿಂದ 3 ಪೀಸ್ ಆಗುವಷ್ಟು ಹಸಿಮೆಣಸಿನ್ಕಾಯಿ ಕಟ್ ಮಾಡಿದ್ದು. ನೆಕ್ಸ್ಟ್ ಇದಕ್ಕೆ ಕಟ್ ಮಾಡಿಟ್ಕೊಂಡಂತಹ 1 ಈರುಳ್ಳಿ, ನೆಕ್ಸ್ಟ್ ಅರ್ಧ ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ. ಇದಕ್ಕಿವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಆ್ಯಡ್ ಮಾಡೋಣ. ಸೌತೆಕಾಯಿಯಲ್ಲಿ ನೀರಿನ ಅಂಶ ಇರೋದ್ರಿಂದ ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿ ಮೀಡಿಯಮ್ ಉರಿಯಲ್ಲಿ 10 ರಿಂದ 15 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಸೊ ಕುಕ್ಕುಂಬರ್ ಪಲ್ಯಕ್ಕೆ ಬೇಕಂದರೆ ನೀವು ಗರಂ ಮಸಾಲ ಪುಡಿ ಇರ್ಬೋದು, ಅಥವಾ ಚಿಕನ್ ಮಸಾಲ ಪುಡಿ ಅಥವಾ ವೆಜಿಟೇಬಲ್ ಪುಡಿ ಎಲ್ಲ ಆ್ಯಡ್ ಮಾಡ್ಬೋದು. ಬಟ್ ನಾನೇನು ಆ್ಯಡ್ ಮಾಡ್ತಾ ಇಲ್ಲ, ಹಾಗೆಯೇ ಮಾಡ್ತಾ ಇದ್ದೀನಿ. ಬಟ್ ತುಂಬ ಟೇಸ್ಟಿಯಾಗಿ ಬರುತ್ತೆ, ತುಂಬ ಸುಲಭವಾಗಿ ಮಾಡ್ಕೋಬೋದು. ಇದನ್ನು ಇವಾಗ ಬೇಯಕ್ಕಿಡೋಣ. ಬೇಯಕ್ಕಿಂತ ಮುಂಚೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈ ರೀತಿಯಾಗಿ. ಸೊ ನೋಡಿ ಇವಾಗ ಇದು ರೆಡಿಯಾಗಿದೆ ಕುಕ್ಕುಂಬರ್ ಪಲ್ಯ. ಸಿಂಪಲಾಗಿ ಮಾಡಿದರೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಸೊ 2 ರೆಸಿಪಿನೂ ಇಷ್ಟೇ, ತುಂಬ ಸುಲಭವಾಗಿ ಮಾಡ್ಕೋಬಹುದು. ಇನ್ನೊಂದು ಏನಂದರೆ ಕುಕ್ಕುಂಬರ್ ರೆಸಿಪಿಯನ್ನು ಈ ರೀತಿಯಾಗಿ ಮಾಡ್ತಿದ್ರೆ ಯಾರ್ಯಾರೆಲ್ಲ ಫ್ಯಾಟ್ ರೆಡ್ಯೂಸ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಅವರಿಗೆಲ್ಲ ನಿಜವಾಗೂ ತುಂಬ ಒಳ್ಳೆಯದು. ಯಾಕಂದರೆ ನಾವು ಎಣ್ಣೆಯನ್ನು ಸೇರಿಸಿರಲ್ಲ, ಮತ್ತು ಕುಕ್ಕುಂಬರ್ ಕೂಡ ಅಷ್ಟೇ ಫ್ಯಾಟನ್ನು ರಿಡ್ಯೂಸ್ ಮಾಡೋಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಸೊ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟೇ, ಜಾಸ್ತಿ ಏನು ಸ್ಪೆಷಲ್ ಇಲ್ಲ. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.